ನಾಗಿನಿ ತಪ್ಪಿಸ್ಕೊಂಡು ಬೇರೆಲ್ಲೂ ಹೋಗಿಲ್ಲ, ಮತ್ತೆ ನಿಮ್ಮ ಮನೆಗೆ ಬಂದಿದ್ದಾಳೆ ಅನ್ನೋದು ನನ್ನ ಅನುಮಾನ. ಅದಕ್ಕೆ ನಾನು ಈ ಮನೆಗೆ ಬಂದಿದ್ದು. ಇನ್ನು ನಾಗಿನಿ ಸಿಗೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ. ದೇವಸ್ಥಾನದ ಹತ್ರ ಎಲ್ಲಿ ಹೋಗಿದ್ದೆ ನೀನು? ಒಂದು ಆಲದ ಮರದ ಹತ್ರ ಹೋಗಿದ್ವಿ. ಹೋಗಿ ಏನ್ ಮಾಡ್ದೆ? ನಾನು ಒಳಗೆ ಹೋದೆ, ಅಲ್ಲಿ ಒಂದು ಕೋಲ್ ಇತ್ತು, ಆ ಕೋಲನ್ನ ತಗೊಂಡು ಹೋಗಿ ಸಗಣಿಯಲ್ಲಿ ಇಡು ಅಂತ ಹೇಳಿದ್ರು. ಹಾಗೆ ಹೇಳಿದ್ಯಾರು? ಅಮೃತನಾ? ಬರ್ಲಿ, ಆ ನಾಗಿನಿನ ಮುಗಿಸಿ ದಯವಿಟ್ಟು ಕೈ ತೊಳ್ಕೊಳ್ಳಿ ಬಾಬಾ. ನಿಮಗಿಂತ ಆಕ್ರೋಶ ನಾಗಿನಿ ಮೇಲೆ ನನಗಿದೆ ತಾಯಿ. ಆ ನಾಗಿನಿಯ ಸಾವು ಕಟ್ಟಿಟ್ಟ ಬುತ್ತಿ. ಅರ್ಜುನ್, ಯಾರು ಹುಡುಕ್ತಾ ಇದೀಯಾ? ಇನ್ಯಾರನ್ನ ಹುಡುಕ್ಲಿ ಅಜ್ಜಿ? ಅಮೃತ ಅವ್ರನ್ನ. ಅವಳು ಬೆಳಿಗ್ಗೆಯಿಂದ ರೂಮಿಂದ ಆಚರಣೆ ಬಂದಿಲ್ಲ, ರೂಮಲ್ಲೇ ಇರಬೇಕು ನೋಡು. ಎಲ್ಲಿ ಹೋಗಿದ್ರಿ ನೀವು? ನಿಮ್ ಕಣ್ಮುತ್ತೇನೆ ಬಂದಲ್ಲ. ಅಂದ್ರೆ ನೀವ್ ಆಗ್ಲಿಂದ ಒಳಗೆ ಇದ್ರಾ? ಹೌದು. ಮತ್ತೆ ನಾನು ಅವಾಗ್ಲೇ ಬಂದು ಕರೆದಾಗ ಕೇಳಿಸ್ಲಿಲ್ವಾ? ಅವಾಗ್ಲೇ ಬಂದಿದ್ರ ನೀವು? ವಿಷ್ಣು, ದೇವರು, ಅಂತ ದೊಡ್ಡ ಮಾತುಗಳು ಬೇಡ. ನಿನ್ನನ್ನು ಕಾಪಾಡೋ ಜವಾಬ್ದಾರಿ ನಂದು. ನೀನು ನೆಮ್ಮದಿಯಾಗಿರು, ಉಳಿದದನ್ನ ನಾ ನೋಡ್ಕೋತೀನಿ. ಇವಳು ಯಾಕೆ ಹೀಗೆ ನೋಡ್ತಿದ್ದಾಳೆ? ಇದರಲ್ಲಿ ಇವಳು ಕೈವಾಡ ಏನಾದರೂ ಇದೆಯಾ? ಅದಕ್ಕೆ ಹೀಗೆ ನೋಡ್ತಾ ಇದ್ದಾಳೆ ಅನ್ಸುತ್ತೆ. ನೀನ್ ಹೋಗಿ ವಿಶ್ರಾಂತಿ ತಗೋ, ನಾನಿದ್ದೀನಿ. ಏನಜ್ಜಿ ಅಮಾಯಕಳ್ತಾರ? ಏನು ಆಗೇ ಇಲ್ಲ, ಏನು ಮಾಡೇ ಇಲ್ಲ ಅನ್ನೋ ರೀತಿ ನನ್ನ ಮುಂದೆ ನಾಟಕ ಆಡಬೇಡ. ನೀನು ಯಾರ ಕಣ್ಣು ಬೇಕಾದರೂ ಮಣ್ಣು ಎರಚ್ಬೋದು, ಆದರೆ ಈ ತ್ರಿವೇಣಿ ಕಣ್ಗಲ್ಲ. ಅಜ್ಜಿ, ನೀವೇನು ಮಾತಾಡ್ತಾ ಇದ್ದೀರಂತ ನನಗೆ ಅರ್ಥ ಆಗ್ತಿಲ್ಲ. ಮುಚ್ಚು ಬಾಯಿ, ನಾಟಕ ಆಡಬೇಡ ಅಂದೆ. ನಿನ್ನ ನಟನೆಗೆ ನಾನು ಸೈ ಅಂತ ಚಪ್ಪಾಳೆ ತಟ್ಟಲ್ಲ. ನೀವು ಯಾವುದನ್ನೋ ತಲೆಯಲ್ಲಿ ಇಟ್ಕೊಂಡು ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಅದನ್ನೆಲ್ಲ ನಾನು ಆಮೇಲೆ ಹೇಳ್ತೀನಿ. ಎಲ್ಲಿ ಹೋಗಿದ್ದೆ ನೀನು? ನಾನೆಲ್ಲ ಹೋಗಿದ್ದೆ? ಯಾವಾಗ? ಯಾವಾಗ ಅಂದರೆ, ಅರ್ಜುನ್ ನಿನ್ನ ಗಂಡ ನಿನ್ನ ಹುಡುಕೊಂಡು ಬಂದಿದ್ನಲ್ಲ ಆವಾಗ. ಅರ್ಜುನ್ ಅವ್ರು ಬಂದಾಗ ನಾನು ಎಲ್ಲಿದ್ದೆ ಅಂತ ಅರ್ಜುನ್ ಅವ್ರಿಗೆ ಗೊತ್ತು, ಅವ್ರನ್ನೇ ಕೇಳಿಬೇಕಿದ್ರೆ. ನೀನು ಕಲ್ತಿರೋ ಬುದ್ಧಿನ ನನ್ನ ಮುಂದೆ ಖರ್ಚು ಮಾಡೋಕ್ಕೆ ನೋಡಬೇಡ. ಒಳ್ಳೆ ಮಾತಿನಿಂದ ಹೇಳು, ಎಲ್ಲಿ ಹೋಗಿದ್ದೆ ನೀನು? ಏನು ಮಾಡಿಬಿಟ್ಟು ಮನೆಗೆ ವಾಪಸ್ ಬಂದೆ? ನನ್ನ ಕರ್ತವ್ಯನ ಮಾಡೋದಕ್ಕೆ ಹೋಗಿದ್ದೆ. ಕರ್ತವ್ಯನ? ಏನದು? ಕೆಲವೊಂದನ್ನ ನೀವು ಕೇಳಬಾರ್ದು, ನಾನು ಹೇಳಲೂಬಾರ್ದು. ಇಲ್ಲ, ನನ್ನಿಂದ ನೀನು ಏನೋ ಮುಚ್ಚಿಡ್ತಾ ಇದೀಯ. ಮುಚ್ಚಿಡೋದಕ್ಕೆ ನನ್ನ ಹತ್ರ ಆ ಥರದ ವಿಷಯ ಏನೂ ಇಲ್ಲ. ಆದರೂ ನೀವು ಮುಚ್ಚಿಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ನಾನೇನು ಮಾಡೋದಕ್ಕಾಗಲ್ಲ.
ಆ ಸರ್ಪಬಂಧನ ಮೂರ್ತಿಯನ್ನ ವಾಯು ಸ್ವರೂಪಕ್ಕೆ ತಂದು ತನ್ನ ಮಂತ್ರಶಕ್ತಿಯಿಂದ ಪೂಜೆಗೆ ಅಂತ ತಂದಿರೋ ಗಣೇಶ ಮೂರ್ತಿಯ ಒಳಗೆ ಅದನ್ನ ಆಹ್ವಾನಿಸ್ತಾನೆ. ನೀನು ಗಣೇಶ ಮೂರ್ತಿಯ ಮುಂದೆ ನಿಂತು ಪೂಜೆ ಮಾಡೋಕ್ಕೆ ಅಂತ ಹೋದಾಗ ಆ ಮೂರ್ತಿ ನಿನ್ನನ್ನು ಬಂಧಿಸುತ್ತೆ. ನಮಸ್ಕಾರ. ಬಟ್ಟೆ ಒಗಿತಿರೋ ಬಾಲಾಂಬಿಕೆ ಅಮ್ಮನವ್ರಿಗೆ. ದೇವಸ್ಥಾನದಲ್ಲಿ ನೋಡಿದ್ರೆ ಬಾಲಾಂಬಿಕೆ ದೇವಿ, ಇಲ್ಲಿ ನೋಡಿದ್ರೆ ಬಟ್ಟೆ ಒಗೆಯ ದೇವಿ. ಈಗಲಾದ್ರೂ ಸಂತೋಷ ಆಯ್ತಾ? ನಾನು ಸಂತೋಷ ಆಗ್ಬೇಕಂದ್ರೆ ನಾನು ಬಾಲಾಂಬಿಕೆ ಆಗ್ಬೇಕು. ನಾನು ಅದಕ್ಕೊಂದು ಆಗ್ಲೇ ವ್ಯವಸ್ಥೆ ಮಾಡಿದ್ದೀನಿ. ನಟಿರಿ ಬೇಗ, ನಿಮ್ಮ ಮುಂದೆ ನಿಮ್ಮ ಮಗಳೇ ಬಾಲಾಂಬಿಕೆ. ಏ ದೇಶಕ್ರೆ, ಬಾಲಾಂಬಿಕೆ ಆಗೋ ಸೌಗಂಧಿಕ ಇಲ್ಲೇ ಇದ್ದಾಳೆ, ಯಾರಿಗ್ರಿ ಪೂಜೆ ಮಾಡ್ತಾ ಇದ್ದೀರಾ? ಪೂಜೆಗೆಲ್ಲ ಸಿದ್ಧವಾಗಿದೆ, ಎಲ್ಲ ಕಳಸಗಳಿಗೂ ಪೂಜೆ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಡಮ್ಮ. ಅಲ್ಲಿ ಬಿಲ್ಕೆಯಲ್ಲಿರೋದು ಬರೀ ನೀರು ಮಾತ್ರ ಅಲ್ಲ, ಮತ್ತೆ ನೀರಿನ ಜೊತೆ ತುರ್ಕೆ ಸೊಪ್ಪನ್ನ ಮಿಕ್ಸ್ ಮಾಡಿದ್ದೀನಿ. 7 ಜನ ಕನ್ಯಾಮಣಿಗಳು ಒಬ್ಬೊಬ್ಬರಾಗಿ ಮನೆ ಮೇಲೆ ಕೂತ್ಕೊಳ್ಳಿ. ಪಟಾಕಿ ಅಂದ್ರೆ ಆಗಕ್ಕಿಲ್ಲ ಅಂತ ಗೊತ್ತಿಲ್ವಾ ನಿಂಗೆ? ನೋಡ್ದ್ಯಾನ ಮಿರಜ್ನ, ನಾ ಹೇಳಿಲ್ವಾ ಪಟಾಕಿ ಅಂದ್ರೆ ಸ್ಯಾನತೆಗಳು ಬೀಳ್ತಾಳೆ. ನಾವೆಲ್ಲ ಒಯ್ತೀವಿ. ಬೇಬಿ ಪ್ಲೀಸ್. ನನ್ನ ಕ್ಷಮಿಸು. ಇದಕ್ಕೆಲ್ಲ ಇಂಪ್ರೆಸ್ ಆಗಿ ಶನಯ್ಯ ಹತ್ರ ಬರ್ತಾಳೆ ಅಂತ ಅನ್ಕೊಂಡಿದ್ಯಾ? ನೋ ವೇ. ನಿಮ್ ಪಿರುತಿ ಜೊತೆಗೆ ನಮ್ಮವ್ವನ್ ಪಿರುತಿ ಕೊಟ್ಟು ಬೆಳೆಸಿದಿರಾ ನೀವು ಅಂದ್ರೆ ಈ ಪ್ರಪಂಚದಾಗ ಯಾರನ್ನ ಬೇಕಾದ್ರೆ ಎದುರಾಗತ್ತೀನಿ. ಆದ್ರೆ ನನ್ನ ಪ್ರಪಂಚನೇ ನೀವು ಅಪ್ಪಯ್ಯ. ನಿಮ್ಮವ್ವ ಅಂದ್ರೆ ಎಷ್ಟು ಪಿರುತಿ ಆಯ್ತು, ಅಷ್ಟೇ ಪಿರುತಿ ಆಯ್ತಕ್ಕಲ್ಲ ನಿನ್ನೆ. ಹಂಗಾರೆ ನಮ್ಮವ್ವ ಅವಳೆ ಅಂತ ನಿಮ್ ನಂಬದಾದ್ರೆ ಈ ದೊಡ್ಡ ಮನೆ ಬಿಟ್ಟು ನೀವೆಲ್ಲೂ ಬರಬಾರ್ದು. ಇದವನ್ ಮ್ಯಾಕಾಣೆ. ವಿದ್ಯಾ, ನಾನೊಂದು ಮಾತು ಕೇಳ್ತೀನಿ, ನೀನು ನಿಜ ಹೇಳ್ತೀಯ ಅಲ್ವಾ? ಹೌದು, ನಾನು ನಿನ್ ಗಂಗಾ ತಾನೆ. ಗಂಗಾ, ಈ ವಕ್ತಿನ ಮಾತನ್ನೆಲ್ಲ ಬಾಜುಗಿಡು, ನಿನ್ ಮನಸ್ಸಿನೊಳಗೆ ಏನದ ಅದನ್ನ ನೇರವಾಗಿ ಕೇಳು. ಸಾಗರ, ನಾನು ನಿಂಗೆ ಏನಾಗಕ್ಕು? ಏನಂದ್ರೆ ನೀನ್ ನನ್ ಕೇಳ್ತಿ? ನನ್ ಮಗನ್ ಈ ಸ್ಥಿತಿ ಬರೋದಕ್ಕೆ ಇವಳೇ ಕಾರಣ. ಬೇತಾಳ ತರ ಗಂಟು ಬಿಟ್ಬಿಟ್ಟಿದ್ಯಾ ಜನ್ಮ ಪೂರ್ತಿ, ಈಗ ಒಂದ್ ಸೊಂಟನು ಮುರಿದಿದ್ಯೇನೆ. ಅಮ್ಮ, ಅವಳ್ದು ಏನು ತಪ್ಪಿಲ್ಲ, ಸುಮ್ನೆ ಭಯಪಡ. ಅಲ್ಲಿ ಕಾಂಪಿಟೇಷನ್ಗೆ ನಾನೇ ಅವಳನ್ನ ಕರ್ಕೊಂಡು ಹೋಗಿದ್ದೆ.